ರಾಯಿ ಮೂರ್ಖ ಎಲೆಯ ಬಂಡ ಮಾಡಿರಿ ನಿನ್ನ ನಾಲಿಗೆಯ ಕಿತ್ತಿ ಚಲ್ಲನ ತಲ್ಲಿ ಬಿಡುವರ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲು ಬಂಡ ನೇನು ಕೂಡ ಯುದ್ಧಕ್ಕೆ ಬಾ ಎಂದು ಕರೆದರೆ ಎಂದಗೆ ಬರ್ತದೆ ಬಂಡ ಅದು ಯಾತಕ್ಕಂದರೆ ಅತಿ ಬಲಾಢ್ಯರ ಅವಶ್ಯ ಕಣ್ಣಾರ ಕಂಡು ಮತ್ತು ನೀನು ಸಮರಕ್ಕೆ ಬರ್ತೀನೆಂದರೆ ಎನ್ನಗೆ ನಗುವೆ ಬರ್ತದೆ. ಸುಮ್ಮನೆ ಶರಣಾಗತನಾಗು, ಸುಮ್ಮನೆ ಬಿಟ್ಟು ಬಿಡುವನ ಬಾಲ ಬಾವಿ ಗುಣಸಿಲ್ಲ. ಸಣ್ಣವನೆಂದು ಕಣ್ಣಿಗೆ ಲೆಕ್ಕಿಸ ಬಗಳಿದೆನಲ್ಲ ಬಂಡ ಸಾಧ್ಯವಾಗಿ ಬಗಳಿದೆಯಾ ಮೂರ್ಖ? ಎನ್ನ ಪರಾಕ್ರಮ ನಿನಗೆ ಗೊತ್ತಿಲ್ಲವೇನು ಮೂಡ? ಚಕ್ರಧರ ಶ್ರೀಕೃಷ್ಣ ಮಗನಾದ ಮನ್ಮಥ ನಂಬವ ಕೇಳವಿಲ್ಲೇ ನಿನ್ನ ಒಡಲಂಬಗದ ಇನ್ನು ಭೂತಂಗಳಿಗೆ ಹಾವುದನ ಕೊಡುವೇನು. ಜಾಗ್ರತೆಯಿಂದ ಇದ್ದಕ್ಕನೆಲ್ಲ ಬಂಡ ನೋಡಿ. ಅದೇ ಪ್ರಕಾರವಾಗಿದ್ದಕ್ಕೆ ನೀಡಲೇ ಬಂಡ. ಈ ಮನ್ಮಥನ ರಣಾಗ್ರದಲ್ಲಿ ಒಂದೇ ಬಾಣದ ಘಾತಕ್ಕೆ ಬಿದ್ದರು. ಇವನನ್ನು ಜಾಗ್ರತೆಯಿಂದ ಹತ್ತ ಕಡೆಗೆ ತಪ್ಪು ಸಾರಥಿ ಎಲೆ ಸಾರಥಿ ಎನ್ನಾಳು ಯುದ್ಧ ಮಾಡುವ ದಾರಿ ಇಲ್ಲ. ಇನ್ಯಾತ ಕಟ್ಟಡ ಜಾಗ್ರತೆಯಿಂದ ರಥಿ ಇರುವ ಸದನಕ್ಕೆ ರಥವನ್ನು ಹಾರಿಸು ಸಾರಥಿ. ಅತಿ ಜಾಗ್ರತೆ ರತಿ ರತಿ ಬರ್ಬೇಕಮ್ಮ. ರತಿ ಅಮರಗಂಧಿ ರತಿ ವಾಹುವ ಸೃಷ್ಟಿಕರ್ತನಾದ ಬ್ರಹ್ಮನು ಏನೋ ಒಂದು 30 ವರ್ಷ ಕಷ್ಟಪಟ್ಟ ಎಲ್ಲ ಸಾರಥಿ ಮತ್ತೆ ಇದಕ್ಕೊಂದು ಸಾದೃಶ್ಯ ಹೇಳ್ತೀನಿ ಕೇಳು, ಚೆನ್ನಾಗಿ ಹೇಳು. ಕಿಂಕುತಲಂ ಕಿಮೃತಲ ಕಿಂನಾಚಿಕಂ ಎಲ್ಲ ಸಾರಥಿ ಇದರ ತಾತ್ಪರ್ಯವೇನೆಂದರೆ ಅದರ ತಾತ್ಪರ್ಯವೇನಪ್ಪ? ಏನು ಕಣ್ಣುಬ್ಬುಗಳು, ಏನು ತುಟಿಯೋ, ಏನು ಹಲ್ಲುಗಳು, ಈ ಕೈಯ ಸರಿ ಸಮಾನರಾದ ಸ್ತ್ರೀಯರನ್ನು ಈ ಈ ಕೈಯ ಕಣ್ಣುಬ್ಬುಗಳು ಸಮುದ್ರಗೆ ತೆರಗಳಿಗೆ ಮುಂಗುರ್ರಗಳೆಂಬರ ಭ್ರಮರವು ನೇತ್ರದ ಈ ಕೈಯ ಮುಂಗುರ ಕೂದಲು ಎಡಬಲಿಯಲ್ಲಿ ಚಲಿಸಾಡುತ್ತಾ ಎಷ್ಟು ಈ ಕೈಯಲ್ಲಿ ಮತ್ತೊಂದು ಚಮತ್ಕಾರ ನೋಡಿದ್ಯಾ? ಅದೇನೆಂದರೆ ಈ ಸುಂದರಾಂಗಿಯ ತುಟಿಯ ತೊಂಡೆ ಹಣ್ಣು ನಾಚಿಕೊಂಡು ಅರಳ ಬಿದ್ದು ಅಡಿಬಿದ್ದ ಗಿಡಿಯ ಪೊಡಿಯಲ್ಲಿ ಇವಳ ಕುತ್ತಿಗೆಯ ನೋಡಿ ಶಂಕವು ನಾಚಿಕೊಂಡು ಇವಳನ್ನು ಮಾತನಾಡಿಸುವೆನು.
ಎಲ್ಲಿಯ ಸುಂದರಿಯ ನಿನ್ನ ಪ್ರಿಯ ಸುಂದರವನ್ನು ಬಂದಿರುವನು ಮಾತನಾಡಿ ಯಾತಕ್ಕೆ ಬಾಳಿರ ಸಾರಥಿ ಇವಳ ಮಾತನಾಡಿರುವಳ ನಾನು ಹೇಗೆ ಸೇರಿಸಲು ಮಾತಾಡ ಸ್ವಲ್ಪ ವಾಹುವ ಇವಳ ಮಧ್ಯದಲ್ಲಿ ನಿರೀಕ್ಷಿಸಲು ಈತನ್ನು ಸಿಂಹವನ್ನು ಹಾಚಿಕೊಂಡು ಬಾಳ ಎಲ್ಲ ಸಾರಥಿ ಹೋಗದೆ ಬಾಳ್ಯ ದಿಂಡಿನಂತಿರುವ ಇವಳ ತೊಡೆಯ ನೋಡಿ ನಿರ್ಧರಿಸಲಾದ ನೀನು ಇವಳನ್ನು ಸ್ವಲ್ಪ ವಿಚಾರಿಸಿ ಮಾತನಾಡಿಸಿದ ಎಲೆ ಎಣ್ಣೆ ಗಜನಿಂಬೆ ಅಣ್ಣೆ ಬಾಬಾ ಬೈಲಿಗೆ ನಿನ್ನ ಸಲವಾಗಿ ನಾನು ಬಂದಿರುವನು ನಿನ್ನ ತಾಯಿ ಎತ್ತರೆ ಯಾತಕ್ಕ ನಾನೇ ನಿನ್ನ ಪಟ್ಟದ ಗಂಡನು ಎನ್ನೆ ಹಿಂದೆ ಬಾಳಿರ ಆ ಮಂದಮತಿ ಕುಲಗೇಡಿ ಕೃಷ್ಣನ ಮಗನನ್ನು ಲಗ್ನ ಮಾಡಿಕೊಂಡರೆ ನೀನು ಏನು ಸುಖ ಪಡ್ತಿದ್ದೆ ರಾಣಿಯ ಪಡಿವೇಣಿಯ ಸುಖವಾಣಿಯ ಮೃದುವಾಣಿಯ ಈಗೋ ಇಡೀ ಅನ್ನೋ ರಾಜ್ಯದ ಪಟ್ಟಣ ದಟ್ಟಣೆ ನಿನ್ನ ಬರಳಿಗೆ ಧರಿಸಿಕೋ ಬೇಗನೆ ತೆಗೆದುಕೋ ಆಕೆಯ ಉಡಿ ರಾಜವದನೆ ಮದಗಜ ಗಾಮಿನಿಯ ಲಾವಣ್ಣ ರಸದಜನೆ ಎಲ್ಲ ಕೂಡ ಒಂದು ಮಾತನಾಡು ಮೌನವನ್ನು ಬಿಡು ಅರಿಸೈವನ್ನು ಪುತ್ತಡು ಕಣ್ಣು ತೆರೆದು ನೋಡು ಪಾರಿಯಿಂದ ಶರಣಾಗತ ಎಲೆಯ ಸುಂದರ ನಿನ್ನ ವ್ಯಸನವನ್ನು ಬಿಟ್ಟು ಸಂತೋಷವನ್ನು ಪಡು ಎನ್ನ ಹಿಂದೆ ಬಾ ಇನ್ನು ಮೇಲೆ ಆ ಮನ್ಮಥನೆ ನಿನ್ನ ಗಂಡನನ್ನು ಮರೆಯ ಈ ದಿಟ್ಟ ಕಂಬಳಿಕನೆ ನಿನ್ನ ಗಂಡನನ್ನು ತಿಳಿಯ ಇಡಲಿಯ ಎನ್ನ ಕರವನ್ನು ಬಿಡು ಅನಜ ಸಾಧ್ಯವಾಗಿ ಬಿಡುವುದು ಅಕ್ಕಯ್ಯ ಸಹೋದರ ಅಕ್ಕಯ್ಯ ಹೇಳುವಿನ ಕೇಳು ಅದೇನು ಚೆನ್ನಾಗಿ ಹೇಳು ಬೇಡ ತಮ್ಮ ಬಯಸಬೇಡ ಮಾತನು ಕೇಳ ನೀನು ಕೇಳವೋ ಅನುಜನೇ ಕೇಳವೋ ತಮ್ಮನೇ ಬಾಳೆಯನ್ನು ಕರಪಿಡಿದೆಳೆಯುವುದು ನಿನಗೆ ತಕ್ಕ ನಡತೆಯಲ್ಲ. ಭೀಮ ಅರ್ಜುನರೆಂಬ ಕೊಲ್ಲಿದನೆಂಬ ಗರ್ವದಿಂದ ಬಂದು ಈ ಬಾಳೆಯನ್ನು ಎಳೆಯುವರೇನು ಕಂಡಿಯ ಸಹೋದರ ವೀರಾದಿ ವೀರ. ಅಕ್ಕಯ್ಯ ಈ ಟಕ್ಕು ಯೌವನ ತಂಬಿನಿಯ ಮುಖ ಬಿಂಬಾಯ ಅಕ್ಕಯ್ಯ ಎನ್ನ ದುಃಖಗಳ ಅಕ್ಕಳಿಸಿದೆ ಅಕ್ಕರಿದಿ ಮೋಹಾದ್ಯ ಒಳಗೆ ಮದನ ಕದನಕ್ಕೆ ಬಾ ಎಂದು ಕರೆವದ ತಪ್ಪೆ ಸರ್ವಭೂಷಣನ ಸಾಕ್ಷಿಯಾಗಿ ನಾನು ಮಾತ್ರ ಇವಳನ್ನು ಬಿಡುವುದಿಲ್ಲಕ್ಕ.
ಹುಟ್ಟಿದಾಗಲೇ ಎಮ್ಮೆಗೆ ಕೊಡೋದಿಲ್ಲ ಒಂದು ಮಾತಾಡ್ತಿದ್ರಲ್ಲ ಸೋದರ ಅವಳಿಗೆ ಬೇಕಾಗಿಲ್ಲವಲ್ಲ. ನನಗೆ ಅದೇ ಬೇಕು. ಅದನ್ನು ಚೆನ್ನಾಗಿ ಓ ತಮ್ಮನೆ ಅರವೇನೋ ವೀರನೇ, ತಮ್ಮನೆ ಅರವೇನೋ ವೀರನೇ, ಪರಿ ಪರಿಯಿಂದ ಎನ್ನಯ ಮಾತನು ಕೇಳೋ ನೀನು ಅನುಜನೆ. ಓ ತಮ್ಮನೆ ಅರವೇನೋ ವೀರನೇ. ಅಕ್ಕಯ್ಯ ಅದನ್ನು ಚೆನ್ನಾಗಿ ಹೇಳು. ಪುಟ್ಟಾರತಿಯನ ಬಯಸುವೆ ಎನ್ನಯ ಮಾತನ ಕೇಳೆನ್ನ. ಅಕ್ಕಯ್ಯ ಅದನ್ನು ಚೆನ್ನಾಗಿ ಹೇಳು. ಪುಟ್ಟಾರತಿಯನ ಬಯಸುವೆ ಎನ್ನಯ ಮಾತನ ಕೇಳೆನ್ನ. ಬೇಡ ಅವಳ ವಿಷಯವೋ ನೀನಾಗೆ, ಬೇಡ ಅವಳ ವಿಷಯವೋ ನೀನಾಗೆ. ಓ ತಮ್ಮನೆ ಅರವೇನೋ ಅನುಜನೆ ಅರವೇನೋ ತಮ್ಮನೆ. ಸಹೋದರ, ಅಕ್ಕಯ್ಯ ಮರದ ಮೇಲಿನ ಹಣ್ಣು ಎಳವುತ್ತಾ ಬಯಸಿದಂತೆ ಬಯಸಿದಂತೆ ಪುಟ್ಟ ರಥಿಯನ್ನು ಬಯಸುವುದು ನಿನಗೆ ತಕ್ಕ ನಡತೆಯಲ್ಲ. ಅದ್ಯಾತಕ್ಕೆ ತರಲಿ ಅಕ್ಕಯ್ಯ? ಎನ್ನ ಮಾತನ್ನು ಕೇಳು. ಪುಟ್ಟ ರಥಿಯ ಕರವನ್ನು ಬಿಡು. ಕಂಡಿಯ ಸಹೋದರ ವೀರಾದಿ ವೀರ. ಆಹೋ ಅಗ್ರಜ, ಅಗ್ರದಿಂದ ವ್ಯಾಘ್ರ ಚಿತ್ತಳಾಗಿ ಕುಲ್ಲ ಬುದ್ಧಿ ಸಲ್ಲದೆಂದು ಸಲ್ಲಿಗೆ ಎತ್ತುಗಳೇ ಹೇಳಿದೆಯಲ್ಲ, ಈ ಮಂದ ವಿದ್ಯೆಯನ್ನು ಬಿಡು. ಆಹೋ ಅಕ್ಕಯ್ಯ, ಅಮ್ಮ, ನೀನು ಎಷ್ಟು ಹೇಳಿದರೆ ನಾನು ಕೇಳುವುದಿಲ್ಲ, ನಾನು ಮಾತೃಗಳನ್ನು ಬಿಡುವುದಿಲ್ಲ. ಮಿಕ್ಕಾದಿಸೆಯನ್ನ ಮುಂದೆ ಹೇಳಬೇಡಕ್ಕ, ಇದು ನಿನಗೆ ಲೆಕ್ಕ. ಎಲ್ಲೋ ದುರ್ಮಾರ್ಗನೆ, ಆಹೋ ಅಕ್ಕಯ್ಯ, ಎಲ್ಲೋ ಪಾಪಿಷ್ಟನೆ, ಆಹೋ ಅಕ್ಕಯ್ಯ, ಎಲ್ಲೋ ನೀಚನೆ, ಎಷ್ಟು ಮಾತಕ್ಕೆ ನಿನ್ನ ಮಾತು ಕೇಳಬೇಡ ಕಮಲಗಂಧು. ಎಷ್ಟು ವಿಧವಾಗಿ ಹೇಳಿದರೆ ಒಂದೇ ಹಠವನ್ನು ಹಿಡಿದಿರುವೆ. ಅಜಾತಕ ತರವಲ್ಲ ಎಲ್ಲೋ ಬಂಡ, ಇಲ್ಲೇ ಬಂಡೆ. ಸೋದರ ಆಹೋ ಅಕ್ಕಯ್ಯ, ಹೇಳುವಿನ ಕೇಳ. ಅದನ್ನೇ ಚೆನ್ನಾಗಿ ಹೇಳು. ಬಿಡೋ ನಿನ್ನ ಬಿಡಿ ನುಡಿಯ ಕೌಲಿ ಕಾನೆ, ಬಿಡೋ ನಿನ್ನ ಬಿಡಿ ನುಡಿಯ ಕೌಲಿ ಓಡ ಮತಿಹೀನನೇ, ಬಿಡೋ ನಿನ್ನ ಬಿಡಿ ನುಡಿಯ ಕೌಲಿ ಕಾನೆ. ಅಕ್ಕಯ್ಯ, ಪುಟ್ಟಾರತಿಯನ್ನು ಬಯಸುವೆ ಏನ, ಅವಳ ಸುಖ ಬಯಸಿ ಎರವಾಗುವೇನ. ಅಕ್ಕಯ್ಯ, ಪುಟ್ಟಾರತಿಯನ್ನು ಬಯಸುವೆ ಏನ, ಅವಳ ಸುಖ ಬಯಸಿ ಎರವಾಗುವೇನ. ಎನ್ನೆಯ ಮಾತನ್ನು ಕೇಳೋಣೇನ, ಆಹೋ ಅಕ್ಕಯ್ಯ, ಎನ್ನೆಯ ಮಾತನ್ನು ಕೇಳೋಣೇನ. ಅವಳನ್ನು ಬಯಸಾದೆ ನೀರುಗೋನೆ, ಬಿಡೋ ನಿನ್ನ ಮನೆ, ಬಿಡೋ ನಿನ್ನ ಬಿಡಿ ನುಡಿಯ ಕೌಂಡಿ ಕಾನೆ, ದುರ್ಮಾರ್ಗನೆ ಪಾಪಿಷ್ಠನೇ. ಎಲ್ಲೋ ಮದಾಂಧನೆ, ಏ ಕಮಲಗಂಧಿ, ಎಲ್ಲೋ ಪಾಪಿಷ್ಠನೆ, ಆಹೋ ಪಾಪಿಷ್ಟ, ಎಲ್ಲೋ ನೀಚನೆ, ಏ ದುರ್ಮಾರ್ಗ. ವಿಧವಾಗಿ ಹೇಳಿದರೆ ಒಂದೇ ಹಠವನ್ನು ಹಿಡಿದಿರುವೆ ಭ್ರಷ್ಟ. ತೂ ಪರಮ ಪಾಪಿಷ್ಟ.
ಆದರೆ ಮನ್ಮಥನ ಅಂಗದಿಲ್ಲದವನು, ಅವನಿಗೆ ಕಾಮವು ಕಣ್ಣಲ್ಲಿರುವುದು. ಎನ್ನ ಮನದ ಇಚ್ಛೆಗೆ ಕೈ ಸೇರಿಸಿದ್ದರೆ ನಾನು ಪಾಪಿಯೇ ಕರೆಯ. ಈ ಸಮಯದ ಎನ್ನಯ ಮನಸ್ಸು ನಂದಿಸಿದರೆ ನಿನಗೋ ಈ ರತಿಗೆ ಎಂದಿಗೂ ಸುಖವಾಗದಿಲ್ಲ ಅಕ್ಕ. ಬಿಡು ನಿನ್ನ ದುಃಖ. ರತಿ ಬರ್ಬೇಕಮ್ಮ. ಎಲೆ ಸ್ತ್ರೀಗಳೇ, ಎಲೆ ಸುಂದರಿ, ಅದೇನು ಚೆನ್ನಾಗಿ ಹೇಳು. ದಾನವೇಂದ್ರ, ಸ್ತ್ರೀಗಳೇ, ಮತ್ತು ನನ್ನಂತ ಹೆಣ್ಣು ಬಾಲೆಗಳನ್ನು ಈ ಪರಿಯಿಂದ ಗೋಳಾಡಿಸುವುದು ನಿನ್ನಂತ ದೊಡ್ಡ ಮನುಷ್ಯನಿಗೆ ನಾನು ನಿನ್ನೆ ಕಾಡಿವನು. ಗಂಡೆಯನ್ನು ಪಡಿವೆ ಪಾಲ ತಿಳಿದು ನೋಡೋ ಇದರ ಮೂಲ. ಏನಿಲ್ಲ ಸ್ತ್ರೀ ರತ್ನವೇ, ನಿನ್ನ ಬಿಟ್ಟು ಹೋಗುವುದಕ್ಕೆ ನಾನು ಬಂದಿಲ್ಲ. ನಿನ್ನಗೆ ನಾನೇ ಪತಿ, ಅನ್ನಗೆ ನೀನೇ ಸತ್ಯ. ಪಿತನನ್ನು ವ್ಯತಿಸಿದೆ ನನ್ನ ಮನಸ್ಸಿನ. ನಿನ್ನಗೆ ಬೇಕಾದರೆ ಈ ಕ್ಷಣತ್ತದ ದೇವಲೋಕದ ಕಾಮವೇನೋ ಕಲ್ಪವೃಕ್ಷ ಐರಾವತ ಮೊದಲಾದ ವಸ್ತುಗಳನ್ನು ತಂದು ನಿನ್ನ ಪಾದ ಮೇಲೆ ಕಳುತ್ತೀನಿ. ಬಾಳಿರ ಬ್ರಹ್ಮ ವಿಷ್ಣು ರುದ್ರಾದಿಗಳ ಸಹಿತ ಎನ್ನ ಕೈಯ ನಾನೇನು ಸಾಮಾನ್ಯ ಬಲಾಢ್ಯವೆಂದು ತಿಳಿಯಬೇಡಲೇ ರತಿಯ. ನನ್ನಂತ ಜಗದೇಕ ವೀರನಾದ ಗಂಡನ ನಿನಗೆ ದೊರೆಯಬೇಕಾದರೆ ನಿನ್ನ ಪುಣ್ಯವಷ್ಟಂತಿರುವುದು. ತಿಳಿಯದೆ ಯಾತಕ್ಕೆ ದುಃಖ ಪಡೆದ ಸಂತೋಷದಿಂದ ಬಂದು ಎನ್ನ ಸಿಂಹಾಸನಕ್ಕೆ ಅವುಗಳಾಗಿ ಸೌಭಾಗ್ಯದಿರುವಂತೆ ಬರತ್ತೀಯ. ನಿನ್ನಗೆ ನಾನೇ ಗೊತ್ತಿಲ್ಲ. ನಿಲುಕದ ಪಾಲಗಳು
ನಾಶವಾಗಿ ಹೋಗುತ್ತಿ. ನಾಶವಾದರ ಚಿಂತೆಲ್ಲ ನಾನು ನಿನ್ನ ಬಿಡುವುದಿಲ್ಲ. ಕಣ್ಣೇನು ಕೊಲ್ಲ ಮುರಿಸುವೆನ ನೋಡಿ ನನ್ನ ಹೊಲ್ಲ. ಆಕೆ ನಾರ್ಯ ಯಕೋಚಿತ ಯಮಧರ್ಮನ ಭಯವನ್ನು ಹೇಳಿದರೆ ನಾನು ಹಿಂದರಿ ಮನೆಯಾಗೆ ತ್ರಿಲೋಕವನ್ನು ನಿಂಗಿ ನೀರು ಕುಡಿಯುವ ಈ ಕಡುಪರಾಕ್ರಮ ವಿಕ್ರಮ ದಿಟ್ಟ ಕೌಲಿಕ ಮಹಾರಾಜರಿಗೆ ಅಂತ ಭ್ರಷ್ಟ ಯಮಧರ್ಮನು ನನಗೆ ದಾವಲಕ್ಕೆ ತೊಳೆದಿದ್ದೇವೆ. ಎಲ್ಲ ನಾರಿಯ ಪಾಪಿಗಳು ಬಂದು ಎನ್ನನ್ನು ಏನು ಮಾಡುವರು? ಇನ್ನು ಮೇಲೆ ನಿನ್ನ ನೀತಿ ವಚನಗಳನ್ನು ಬಿಟ್ಟಿರುವ ದಟ್ಟನೆಯನ್ನು ಪಟ್ಟಣಕ್ಕೆ ಹೊರಡುತ್ತೆ ನಿನ್ನ ಜ್ಞಾನಿಯ ಎಲ್ಲಿಯ ಶ್ರೀಯ ಎಲ್ಲಿ ರಕ್ಕಸದ ಎಲ್ಲಿ ಮೂರ್ಖ ಚೆನ್ನಾಗಿ ಕೇಳೋ ರಕ್ಕಸ ಜಾತಿ. ಮೂರ್ಖ ದುಡುಕಿನಿಂದ ದುಡುಕಿ ಇಂತಹ ಮಾತುಗಳನ್ನು ಬಗಳಾಡುವೆಯ? ಸಾಧ್ಯವಾಗಿ ಬಗಳಾಡುವನಿಲ್ಲ ಮೂರ್ಖ. ಎಲ್ಲೋ ಮದಾಂಧನೆ, ಎಲ್ಲಿ ಮಾತಾಡ್ತಾಳೆ? ಈ ಪೃಥ್ವಿಯಲ್ಲಿ ಬನ್ನುತ್ತನೆ ನನ್ನ ಗಂಡನಲ್ಲದೆ ನಿನ್ನಂತ ಹೆಣಭಕ್ಷಕನಿಗೆ ಮಡದಿಯಾಗುವನೆ. ಈ ದಿಟ್ಟ ಕೌಳಿಕನೆ ನಿನ್ನ ಗಂಡನಂತ ತಿಳಿಯಲಿ ಕರೆಯೊಳದಿಕವಾಗಿ ಮೆರೆಯುವ ಅಮರೇಶ್ವರನು ನಿನ್ನ ನಡತೆಯನ್ನು ಮೆಚ್ಚಿ ಅಮರೇಶ್ವರನನ್ನೇನು ಏನು ಮಾಡೋದು? ಗಂಡೆಯನ್ನು ಮುಖ ತೋರಿಸಬೇಡ ನಿನ್ನ ಮುಖ. ಇವಳ ಆಡುವ ಮಾತುಗಳನ್ನು ಕೇಳಿದೆಯಾ? ಎಲ್ಲಿಯ ತೋರ್ಯ ಎನ್ನಂತ ಸುಂದರವನ್ನು ಬಿಟ್ಟು ಯಾಕೋಚಿತ ಗೊಲ್ಲನ ಮಗನ ಸುದ್ದಿ ಎನ್ನೆದರಿಗೆ ಸುದ್ದಿ ಮಾಡಿ ಒದರಾಡಿ ಫಲವೇನು? ಅಮ್ಮ ದ್ರೌಪದಿ, ಆಕೆ ನಾರಿಯ ಪಾಪಿಗಳು ಬಂದು ಎನ್ನನ್ನು ಏನು ಮಾಡೋರು? ಸುಮ್ಮನೆ ಎನ್ನ ಪಟ್ಟಣಕ್ಕೆ ಹೊರಡು, ಇಲ್ಲವ ನಿನ್ನ ಅಡ್ಡ ಬಂದ ಬಿಡಿಸ್ಕೊಂಡ ಬಲಾಢ್ಯರ ನಾರಲ್ಲಿ ಮಾಡಲು ನೋಡ್ಕೊಡ್ತೀನಿ ನಾರ್ಯ ಹಿಡಿಯನ್ನ ಕೆಲವು ರಕ್ಕಸದಮ ನನ್ನ ತಾಯಿಯ ಸಮಾನವಾದ ದ್ರೌಪದಿಯನ್ನು ಕರೆಸುವೆನು ತಾಳು. ದ್ರೌಪದಿ ಬಂದು ಎನ್ನನ್ನು ಏನು ಮಾಡುವಳು? ಆಕೆಯ ಕೂಡ ಯುದ್ಧವನ್ನು ಮಾಡಿ ಜಯಿಸದಿದ್ದರೆ ನನ್ನ ಕಾಲು ಒಳಗಿನ ಮಣ್ಣು ಸಹ ದೊರೆಯದು ಮೂರ್ಖ. ನಾನು ನಿನ್ನೆ ಬಿಡುವುದಿಲ್ಲ. ಮದಾಂಧನೆ, ಈಗ ನಿನ್ನ ಪರಿಣಾಮವು ನನಗೆ ಇರುವುದಿಲ್ಲ. ನಾನು ನಿನ್ನೆ ಬಿಡುವುದಿಲ್ಲ. ದ್ರೌಪದಿ ಸತ್ತಾಗ ಬರುವರು ತಮ್ಮ ಕೋಣಿ ತನಕ ಮಣ್ಣು ಮುಟ್ಟು ತನಕ. ಸತ್ತಾಗ ಬರುವರು ತಮ್ಮ ಕೋಣಿ ತನಕ ಮಣ್ಣು ಮುಟ್ಟು ತನಕ. ಯಾಕೆ ಬರ್ತಾತಿ ತಮ್ಮ, ಯಾಕೆ ಬರ್ತಾತಿ ತಮ್ಮ ಮಾಯಾಮೂರ್ತಿ ಸಂಸಾರವೇರ್ತಿ ನಿಲೋಗದೆ ಕನ್ನ ಮೂರ್ತಿ ಮಣ್ಣ ಮೂರ್ತಿ.
ಈ ದುರ್ಮಾರ್ಗನ ಕೈಯಲ್ಲಿ ಸಿಕ್ಕು ಕಳವಳಗೊಳ್ಳುತ್ತಿರುವೆನು. ಈ ಬಂಟರಕ್ಕಸನಿಗೆ ನೀನಾದರೂ ನೀತಿಯನ್ನು ಹೇಳಿ ಎನ್ನ ಸೆರೆಯನ್ನು ಬಿಡಿಸಮ್ಮ ಮಾತೆ ಲೋಕವಿಖ್ಯಾತೆ. ಅಹೋ ದ್ರೌಪದಿಯ ಈ ಬಾಲೆ ಕರವನ್ನು ಬಿಡು ಅಣ್ಣಯ್ಯ. ಸಾಧ್ಯವಾಗಿ ಬಿಡುವುದಿಲ್ಲ. ಆದ್ಯಾತಕ್ಕೆ ಅನ್ನಬಾರ್ದು. ಅಯ್ಯ ದ್ರೌಪದಿಯ ಅದೇನೆ ಚೆನ್ನಾಗಿ ಹೇಳು. ಅಣ್ಣಯ್ಯ ಅಹೋ ದ್ರೌಪದಿಯ ಚೆನ್ನಾಗಿ ಕೇಳ. ಅದೇನೆ ಚೆನ್ನಾಗಿ ಹೇಳು. ಅಹೋ ದ್ರೌಪದಿಯ ಈ ಕರ್ಣಿ ಮಣಿಯಲಾದ ರಥಿಗಳನ್ನು ಎತ್ತಿಕ್ಕಿ ಈ ರೀತಿಯಾಗಿ ಕಾಡುತ್ತೇನೆ. ನಾನು ರಥಿಯನ್ನೇ ಕಾಡುವೆನು. ಅಣ್ಣಯ್ಯ ಅಹೋ ದ್ರೌಪದಿಯ ಇದುವರೆಗೆ ಅವಳ ತಂದೆಯನ್ನು ಹತ್ತಿಸಿ ತಾಯಿಯನ್ನು ರಂಡಿತನಕ್ಕೆ ಗುರಿ ಮಾಡಿದೆ. ಸಾಧ್ಯವಾಗಿ ಮಾಡುವೆನು. ಅಣ್ಣಯ್ಯ ಅಹೋ ದ್ರೌಪದಿಯ ಈ ಕರ್ಣಿ ಮಣಿಯ ರಥಿಯ ಗುಡಿ ನಿನಗೆ ಬೇಕು. ರಥಿಯನ್ನೇ ಕಾಡುವೆನು ನಾನು. ಅಣ್ಣಯ್ಯ ಅಹೋ ದ್ರೌಪದಿಯ ಇವಳನ್ನು ಬಿಟ್ಟು ಬಿಡು ಅಣ್ಣ ರಾಜಕೀಯ. ಅಮ್ಮ ದ್ರೌಪದಿ, ಈ ಬಾಲಿಯ ಜನಿಸಿದಾಗಲೇ ಇವಳ ತಂದೆ ತಾಯಿ ಎಣ್ಣೆಗೆ ಬಿಟ್ಟನೆದ 12ಗೆ ಕೊಡೋದಿಲ್ಲವೆಂದು ಮನೆದ ಒಂದೇ ನಿಶ್ಚಯ ಮಾಡಿದ. ಎಣ್ಣೆಗೆ ತಿಳಿಸದೆ ಆ ಗೊಲ್ಲನ ವಿಷ್ಣುನ ಮಗನಾದ ಮನ್ಮಥನಿಗೆ ಕೊಡಬೇಡ. ಇರಲಿ ಒಳ್ಳೆಯದು. ಎನ್ನ ಸಾಹಸದಿಂದ ಇವಳನ್ನು ಎಳಗೈದು ಲಗ್ನ ಮಾಡಿಕೊಳ್ತೀನಿ. ಇವಳ ಗೋಷ್ಠಿ ನಿನಗೆ ತಕ್ಕೆ ಬೇಕು ದ್ರೌಪದಿ. ಸಾಕು ಮಾಡಿ ಆಕೆ ದ್ರೌಪದಿಯ ಹಾಗೆಲ್ಲ ಅನ್ನಬಾರದು ಅಣ್ಣಯ್ಯ. ಸಾಧ್ಯವಾಗಲು ಅಣ್ಣಯ್ಯ ದ್ರೌಪದಿಯ ರತಿಯು ನಿನ್ನ ಅಕ್ಕಳ ಮಗಳಾಗಿರಬಹುದು. ಅಣ್ಣಯ್ಯ ಅವ ದ್ರೌಪದಿ ನಿನಗೆ ಅವಳ ಮೇಲೆ ಇಷ್ಟವಿರಬಹುದು. ಅಕ್ಕನ ಮಗಳು ಮಾಡಿಕೊಂಡು ಹೋಗ್ತಿಲ್ಲ. ಅಣ್ಣಯ್ಯ ಆಕೆ ದ್ರೌಪದಿ ನಿನಗೆ ಅವಳ ಮೇಲೆ ಇಷ್ಟವಿರಬಹುದು. ನೀನೇ ಅವಳ ಮಾಲಿನ್ಯಕ್ಕೆ ಬರ್ವಿ. ಅಣ್ಣಯ್ಯ ಆಕೆ ದ್ರೌಪದಿ ಏನು ಅಂದದ್ದು? ನೀನ್ ಅವಳ ಮಾಲಿನ್ಯಕ್ಕೆ ಬಂದಿರುವೆ. ನೀನ್ ಎತ್ತಕ್ಕೆ ಇಲ್ಲಿಗೆ ಬಂದಿರುವಿ. ನಮ್ಮ ಅಕ್ಕನ ಮಗಳು ಬಂದಿರುವೆ. ನಿಮ್ಮ ಮಕ್ಕಳ ಮಗಳ ಅನ್ನೋದಕ್ಕೆ ಏನಿದೆ ಲೆಕ್ಕ? ನಿಮ್ಮ ಮಕ್ಕಳ ಮಗಳನ್ನು ಹೇಳಲಿಕ್ಕೆ ನಿನ್ನಲ್ಲಿ ಏನಿದೆ ಲೆಕ್ಕ? ಎಳಗೈದು ಹೊತ್ತು ನಿನಗೆ ತಕ್ಕಬೇಕು. ನೀನು ಎಳೆದುಕೊಂಡು ಹೋದ್ರೆ ನಾನು ಬಿಡುವುದಿಲ್ಲ. ನೀನ್ ಯಾವಾಗ ಬಿಡುವುದಿಲ್ಲ. ಒಂದು ಸಾರಿ ಗುದ್ದಿದ್ರೆ ಮ್ಯಾಚ್ ಎದ್ದೇಳಂಗಿಲ್ಲ. ಏನ್ ಮಾತಾಡ್ತಿ? ಸಾಧ್ಯವಾಗಿ ಕೆಲವು ಬಣ್ಣಗಾದ ಕೌಂಡ್ಲಿಕ್ಕನೆ ಸುಮ್ಮನೆ ನೀನು ಬಿಟ್ಟು ಬಿಡು ನಿನ್ನ ಛಲವನ್ನು.
ಈ ತೊಂದರೆ ಮಣ್ಣುಗಳನ್ನು ಈ ರೀತಿಯಾಗಿ ಕಾಡುವುದು ನಿನಗೆ ನ್ಯಾಯವಲ್ಲ. ಯಾತಕ್ಕೆ ನ್ಯಾಯವಿಲ್ಲ? ಮೌಲಿಕ ಮಹಾರಾಜನೇ, ಆಕೆ ದ್ರೌಪದಿಯ ಇವಳ ಆಸೆಯನ್ನು ಬಿಟ್ಟು ಬಿಡು, ಸುಮ್ಮನೆ ತೆಳುವಂತ. ಅವಳ ಆಸೆ ನಾನು ಬಿಡುವುದಿಲ್ಲ. ಅಣ್ಣಯ್ಯ, ಆಕೆ ದ್ರೌಪದಿಯ ಮಾರನ ಸತಿ ರತಿ ಎಂದು ಬ್ರಹ್ಮನು ಬರೆದ ಲಿಖಿತವನ್ನು ನನ್ನಿಂದಲೂ ನಿನ್ನಿಂದಲೂ ನಿಮ್ಮ ಅಪ್ಪನಿಂದಲೂ ತಿದ್ದಲು ಸಾಧ್ಯವಿಲ್ಲ. ನನ್ನಿಂದ ಸಾಧ್ಯವಾಗಲೇ ಬಂಡ ಮುಂಡನೆ. ನಿನ್ನಿಂದ ಸಾಧ್ಯವಾಗಲೇ ಅದೆಂದಿಗೂ ಸಾಧ್ಯವಾಗಲಾರದು. ನೀನೇನು ಸೃಷ್ಟಿಕರ್ತನೇ? ನೀನು ಸೃಷ್ಟಿಕರ್ತನಾದರೆ ನೀನು ಏಕೆ ಕೀಟ ಬಂದು ಹೊಡೆದಾಡಿ ಮಾಡುತ್ತಿದ್ದೆ? ಕುಂತಲ್ಲಿಯೇ ಸೃಷ್ಟಿ ಮಾಡುತ್ತಿದ್ದೆ. ಕೈಯಾಳಿ ಎಣ್ಣೆ ಅಣ್ಣನೆಂದ ಬಣ್ಣದ ಮಾತನಾಡಿದರೆ ಎನ್ನಗಂತ ಈ ರತಿ ಎಂಬ ಮುತ್ತಿನ ಕಟಾರಿ ನಾನು ಬಿಡುವುದಿಲ್ಲ. ಇರುಪಾಚನ ಪೊರೆಯದಿದ್ದರೆ ಎನ್ನ ಸಂಪಾದಕ್ಕೆ ಪೊರೆದರೆ ಹೆಚ್ಚಾಗುವುದಿಲ್ಲ. ನನ್ನಂತ ರಾಜಾದಿರಾಜನಿಗೆ ಆ ಬಟ ಜಂಗಮನಾದ ಶಿವನ ಪರಿವಿದನೆ ಅಯ್ಯ ಎನ್ನಗೆ ನಗುವೆ ಬರ್ತದೆ. ಎಲೆ ಮುರ್ಕಳೆ ಎನ್ನಮ್ಮಿನ ವೈಕು ಈ ಲೋಕದಲ್ಲಿ ದೇವರು ಈ ಹೊತ್ತಿಗೆ ಸೃಷ್ಟಿಕರ್ತ ನಾನೇ, ಲಯಕರ್ತ ನಾನೇ. ನನಗಿಂತ ಹೆಚ್ಚಾಗುವ ದೇವರ ದಾರಿ ಇರುವರು. ಎಂತ ಮಾತನಾಡಿದರೆ ಮುರ್ಕಳೆ ನಿನ್ನ ನಾಲ್ಕೆಯನ್ನು ಕಿತ್ತು ಚಲ್ಲನ ಸುಮ್ಮನೆ ನಿನ್ನ ಪಟ್ಟಣಕ್ಕೆ ತರಲು ರತಿಯನ್ನೆರಡು ಬಿಡುವನೆಂದು ನುಡಿಯಬೇಡ. ನೋಡಪ್ಪ ದ್ರೌಪದಿ, ಎಲ್ಲೋ ಬಂಡನಿಗೆ ಬಂಡನಾದ ಪುಂಡ ಕೌಲಿಕನೇ, ಬಂಡಲಿಗೆ ಬಂಡಲಾದ ದ್ರೌಪದಿ, ನನ್ನನ್ನು ಗೈಯಾಳಿ ಎಂದು ಮಾತನಾಡುತ್ತಿದೆಯಾ? ಸಾಧ್ಯವಾಗಿ ಮಾತನಾಡುವುದಿಲ್ಲ. ಎಲೆಯ ಪ್ರಶ್ನೆ ಒಂದು ಸಾರಿ ಗೊತ್ತಿದ್ರೆ ಎದ್ದೇಳುವ ಶಕ್ತಿಯು ನಿನ್ನಲ್ಲಿಲ್ಲ. ನಿನ್ನಿಂದ ಆಗೋದಿಲ್ಲ. ಎಲ್ಲೋ ಮಠ ಅಂದ ಎಲೆಯ ಮದಂದರೆ ಭೀಮಾರ್ಜುನರನ್ನು ಭೂಮಿಗೆ ಉಳಿಸಲುನೆಂಬ ಗರ್ವವು ಪರಿಪೂರ್ಣ ತುಂಬಿಕೊಂಡಿರುವುದು. ಆ ಅಜಮನ ಎನ್ನ ಅರ್ಬುಟಕ್ಕೆ ತಾಳಲಾರದೆ ಗಕ್ಕನ ನಿನ್ನನ್ನು ನೋಡಬಾರದೆಂತಕ್ಕೆ ನಿನ್ನ ಗುಂಡಿಗೆಯನ್ನು ಸಣ್ಣಗೆ ಸೀಳಿ ನಿನ್ನ ರಕ್ತವನ್ನು ಘಟಘಟನೆ ಕುಡಿಯದಿದ್ದರೆ ಬಾಪುರ ಪಂಚ ಪಾಂಡವರ ಸತಿಯಾದ ದ್ರೌಪದಿ ಎಂದು ನಾವೆಂದು ಸಾರ್ಥಕವೇನು ರಾತ್ರಿ ಚಲ ನೋಡಿ ನಿನ್ನ ಶಿರ ನಿನ್ನ ಕಾಲ ಭೂಮಂಡಲಕ್ಕೆ ದಪ್ಪಳಿಸಿ ನಿನ್ನ ಗಂಡನ ಸಮೀಪಕ್ಕೆ ಕಳಿಸಿ ಪುಂಡರೀಕಾಕ್ಷಿ ಅದರೊತ್ತಿಗೆ ಗಂಡನ ಓಡಿಸಿದನು. ಅದೆಂದಿಗೂ ಸಾಧ್ಯವಿಲ್ಲ ಭ್ರಷ್ಟ. ಎಲೆ ಎಣ್ಣೆ ಗಜನಿಂಬೆ ಅಣ್ಣೆ ಇತ್ತಂಡ ಮಂಡಲಾದಿ ಪರಗಂಡ ಸರಿ ವೈರುಗಳು ಮಿಂಡನಂಬ ಅದು ಗೊತ್ತಿಲ್ಲವೇ? ಹೆಚ್ಚಿಗೆ ತುಚ್ಚ ವಚನಗಳನ್ನು ಕೊಯ್ದರೆ ಸುಮ್ಮನೆ ನಿನ್ನ ಪಟ್ಟಣಕ್ಕೆ ಹೋಗಲೇ ಬಂಡು ಮುಂಡಲ. ಎಲ್ಲವೋ ಭ್ರಷ್ಟ, ಇದುವರೆಗೆ ನಾನು ನೀತಿ ಹೇಳಿದ್ದು ಹೇಗಾಯ್ತೆಂದರೆ ಕೋಟೆಯ ಕೊರಳಲ್ಲಿ ಮುತ್ತಿನ ಹಾರವನ್ನು ಹಾಕಿದಂತಾಯಿತು, ಕೋಣನ ಮುಂದೆ ಕಿನ್ನೂರು ಬಾರಿಸಿದಂತಾಯಿತು. ಎಲೆಯ ಪೃಷ್ಠಳೆ ಎಲೆ ಮಾದಂದಳೆ ಸಾರಿ ಗುರ್ತಿದರೆ ಎದ್ದೇಳುವ ಶಕ್ತಿಯು ನಿನ್ನಲ್ಲಿಲ್ಲ. ನಿನ್ನಿಂದ ಏನಾಗ್ತದಲ್ಲ ಮುರ್ಕಳ ಎಲ್ಲ ಮಾತಾಡರೆ ನನ್ನನ್ನು ಸ್ತ್ರೀ ಎಂದು ಜರಿದು ಮಾತನಾಡಬೇಡ. ಸಾಧ್ಯವಾಗಿ ಮಾತನಾಡುವುದಿಲ್ಲ ಮುರ್ಕಳ. ಬಡಲಲ್ಲಿ ಭೂಮಿಗೆ ನಿನ್ನನ್ನು ಉಳಿಸುತ್ತಿದ್ದರೆ ಬಾಪುರೆ ಪಂಚ ಪಾಂಡವರ ಸತಿಯರಾದ ದ್ರೌಪದಿ ಎಂದು ನಾವೆಂದು ಸಾರ್ಥಕವೇನು ರಾತ್ರಿ ಬಾಪುರ ಎಣ್ಣೆ ನಿನ್ನ ಸರಿ ಸಮಾನರಾದ ಯುದ್ಧ ಮಾಡುವರು ನಾನು ಇದುವರೆಗೆ ಎಲ್ಲಿ ಕಾಣಲಿಲ್ಲ. ಈ ಬಾಲಾಮಣಿಯನ್ನು ಕೊಲ್ಲಿದರೆ ಸ್ತ್ರೀ ಹತ್ಯೆ ದೋಷ ಬರುವುದೆಂದು ನಾನು ಇದುವರೆಗೆ
ಕಂಡವರಿಗೆ ಸುಮ್ಮನಿದ್ದರೆ ವಾಸಪ್ಪನನ್ನು ಕಂಡರೆ ಸುಮಕವು ಕೈ ಮೇಲೆ ಬಂದಂತೆ ಸಹಜವಾಗಿ ಬರುವೆನು. ಬಾಬಾ ಇದ್ದಕ್ಕನಿಲ್ಲ ಈ ಕೋಯನ್ನು ಕರದೊಳ ಮೆರೆಯುವ ಕಟಾರದಿಂದ ನಿನ್ನನ್ನು ಕಡಿದು ಜಡಿದು ಬಿಡುವಿನ ಸುಂದರಿಯ ಎಲ್ಲೋ ಭ್ರಷ್ಟ, ಹಾಗಾದ್ರೆ ಜಾಗೃತಿಯಾಗಿ ಯುದ್ಧಕ್ಕೆ ಸನ್ನಿಧನಾಗು ಪಾವನ. ಅದೇ ಪ್ರಕಾರವಿದ್ದಕ್ಕನಿಲ್ಲಲೇ ಮುಕ್ಕಳೆ. ಈ ಕೌಂಡ್ಲಿಕ ದಾನವನ ಕೂಡ ಯುದ್ಧ ಮಾಡಿ ಜಯಿಸುವುದು ಪರಾಕ್ರಮಿಗಳ ಈ ಸದಿಯಲ್ಲಿ ಯಾರೂ ಇಲ್ಲ. ನೀನು ಯುದ್ಧವನ್ನು ಮಾಡಿ ಈ ರೂಪದಿಂದ ಮಾಡಿ ನೀನು ಎಂದಿಗೂ ಜಯಿಸುವುದಿಲ್ಲ. ಪಾರ್ವತಿ ದೇವಿಯ ಸ್ತೋತ್ರವನ್ನು ಒಂದು ಗಳಿಗೆ ಮಾಡಿ ಆಕೆಯನ್ನು ಮೆಚ್ಚಿಸಿ ಆ ತಾಯಿಯ ಅದ್ಭುತ ಅವತಾರವನ್ನು ಒಂದು ಗಳಿಗೆ ಪಡೆದು ಈ ರಾಕ್ಷಸನನ್ನು ಸಂವರಿಸಿ ನೀನು ಬಂದ ಕಾರ್ಯವನ್ನು ನೆರವೇರಿಸು ತಂಗಿ, ವರಮಂಗಳಾಗಿ. ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಕಹುದೆನ್ನ ಕಲಾ ಸಾಗರಿ, ಕಹುದೆನ್ನ ಕಲಾ ಸಾಗರಿ, ಜಯ ಗೌರಿ. ಮತ್ತು ಬಂಧು ಬಾಂಧವರನ್ನೆಲ್ಲವನ್ನೂ ಅತಿಸಿರುವನು. ಈ ತರಡಿ ಮನೆಯಲ್ಲಾದ ರತಿಯನ್ನು ಕರಪಿಡಿದು ಎಳಿತಿರುವನು. ಈ ದುಷ್ಟನನ್ನು ಸಂಹಾರ ಮಾಡುವುದಕ್ಕಾಗಿ ನಿನ್ನ ರೂಪವನ್ನು ಆನೆಗಳಿಗೆ ನಿನಗೆ ಕೊಡಬೇಕೆಂದು ಬೇಡಿಕೊಳ್ಳುವ ಜನನೇ ಸೌಖ್ಯ ಪ್ರಧಾಯಿನಿ. ಜನನಿ ನಿನ್ನ ಇಷ್ಟರಂತೆ ಈ ನನ್ನ ಆಯುಧವನ್ನು 5 ನಿಮಿಷಗಳ ಕಾಲ ಕೊಡುವುದು. ಮದಾಂಧರಾದ ಕೌಂಡಿಕನನ್ನು ಸಂಹರಿಸಿ ಬಾ ಮಗಳೇ, ಹೋಗಲಿ ಈಗಲೇ. ನಿನ್ನ ಇಷ್ಟದಂತಾಗ್ಲಿ ತಾಯಿ. ಹಲಿಯ ಭಂಡನಿಗೆ ಭಂಡನಾದ ಪುಣ್ಯ ಕೌಂಡಿಕನೇ, ಏನೇ ಆದರಗಿದ್ದಾಗ ಪಾರ್ವತಿ ಅಣ್ಣನ ಬರುವ ನಿನ್ನ ಗುಂಡಿಯನ್ನು ಸೀಳಿ ನಿನ್ನ ರಕ್ತವನ್ನು ಕುಡಿದು ನಿನ್ನ ಮಾಂಸದ ತುಂಡು ತುಂಡು ಮಾಡಿ ಇನ್ನು ಮೂತಾದಿಗಳಿಗೆ ದಂಡೆಯಾಗಿ ಉಣಬಡಿಸಿ ಬಿಡುವೆನು. ಅತಿ ಬಲಾಢ್ಯರ ಅವಶ್ಯ ಕಣ್ಣೀರು ಕಂಡಿಲ್ಲವೇ? ಎಲ್ಲೋ ಭ್ರಷ್ಟ, ಜಾಗೃತಿಯಾಗಿ ಯುದ್ಧಕ್ಕೆ ಸನ್ನಿಧನಾದ ಪಾವನ ಸೇರಿಸುವೆನು. ಅದೇ ಪ್ರಕಾರವಾಗಿ ನಿಂತರಲೇ ಮುಕ್ಕಳು. ಏನೇ ಶಾಂಭವ್ಯ ಡಂಬಕತನದಿಂದ ಆರ್ಭಾಟಿ ಸುತ್ತ ಎನ್ನ ಮೇಲೆ ಬಂದರೆ ಎನ್ನದೊಂದು ರೋಮವಸತ ನಡೆಯುವುದಿಲ್ಲ. ಏನೇ ಅಂಬಿಕೆ ಸಿಂಹರಾಜನ ಮುಂದೆ ಬಡನರಿವೆ ಹಾರಾಡಿದಂತೆ ಎನ್ನ ಮುಂದೆ ಹಾರಾಡಿವೆ. ಸಹಜವಾಗಿ ಮಾತನಾಡುವ ಭ್ರಷ್ಟ. ಇಂಡ ರಾಜರಿಗೆ ಗಂಡ ಇತ್ತಂದ ಮಂಡಲಾಧಿಪರ ಗಂಡ ಸರಿ ವೈರುಗಳ ಮಿಂಡ ನೀನು ಯಾವ ಗಾಂಭೀರ್ಯಗಳನ್ನು ನಾ ಹೇಳುವಕ್ಕೆ ಮುಂದರಿವಿ ಬರುವೆ ಪಾಂಚಾಲ್ಯ. ನಾನು ಬಿಡುವುದಿಲ್ಲ ಈ ಬಾಬೆ.
ಎಲ್ಲೋ ಭ್ರಷ್ಟನೇ ಎಲ್ಲವೋ ಮತಾಂಧರೇ ಹಿಂದಕ್ಕೆ ಮಹಿಷ ಕೊಲನ್ನು ರಕ್ತ ಬೀಜವನ್ನು ಯುದ್ಧದಲ್ಲಿ ಯಮನ ಅಲ್ಲಕ್ಕೆ ಹಟ್ಟಲಿಲ್ಲವೇ ಅದರಂತೆ ನಿನ್ನನ್ನು ಯುದ್ಧ ಭೂಮಿಯಲ್ಲಿ ತುಳಿದಿದ್ದರೆ ಪಾಪರೇ ಶಾಂಭವಿ ಎಂದು ನಾಮ ಎಂದು ಸಾರ್ಥಕವೇನು ಪಾಮರ ತೆಗೆದು ಬಿಡುವೆನು ನನ್ನ ಹೆಸರು ನಿನ್ನಿಂದ ಆಗೋದಿಲ್ಲ ಮೂರ್ಖ. ಎಲ್ಲಿಯ ಗಯ್ಯಾಳಿ ಆದ ಬಂಡ ಚೌಡೇಶ್ವರಿ ಎಲ್ಲ ಪಂಡರೆ ಈ ಭೂಮಂಡಲಕ್ಕೆ ಗಂಡರಾದ ಮದ ಕೈಟವರು ನಿನ್ನನ್ನು ಕುಂಡೆ ಮೇಲೆ ಒದ್ದು ಬಗ್ಗಿಸುವಾಗ ನಿನ್ನ ಪರಾಕ್ರಮ ಭ್ರಷ್ಟನೇ ಮೋಸದಿಂದ ಮಹಿಷಾಸುರನ ಮೊದಲಾದ ಕೊಲ್ಯ ನೀನಾವ ಪರಾಕ್ರಮದಲ್ಲಿಸು ಹಿಂದಕ್ಕೆ ಭಸ್ಮಾಸುರ ಹುರಿಯಸವನ್ನು ತಾಪವನ್ನು ತಾಳಲಾರದೆ ನಿನ್ನ ಗಂಡನಾದ ಬೂದಿ ಬಡಕನು ಬಡ ಜನಮನನ್ನು ಕಟ್ಟಿಕೊಂಡು ತಾವು ದಿಕ್ಕಿಗೂ ಹೊಡಗಿದನು ಒಣಗರ್ಭದಿಂದ ಎಮ್ಮ ಕೂಡ ಇದ್ದಕ್ಕೆ ಬಂದು ಅಧಿಕಾರಿಗಳು ಪಾಲಾಗಬೇಡ ರುದ್ರನೇ ಕಾಮನಾಟಕದ ಬಳಿ ಜಾಡ್ಯ ಎಲ್ಲವೋ ಭ್ರಷ್ಟನೇ ಇಲ್ಲ ಭ್ರಷ್ಟ